हाई फ्रेंड्स ना निम लक्ष्मण कैपली मणिकंठा सीरियल सेंटर वीडियो निम्हे आनल मुखातर वोटर्न कार्ड तुपड़ी हेगे वीडियो निम्हे तोर्सकोता तुम्बे ईजी है वोटिंग कार्ड तुपड़ी केवल 10 निमिषदल मोबाइल मूलक अथवा डेस्कटॉप मूलक नहीं वोटिंग कार्ड तुम ईजी तुपड़ी मोबाइल गूगल सर्चल NVSP अंत टाइप नेशनल वोटर सर्विस अंत बे अदान क्ली क्लिक ना रीतिया बरते मदलिए मेलगे लगीन अंत लगीन मेले क्ली लगीन पेजे होते अली यूजर ID पासवर्ड हाकि लगीन आगे मदलिए निम्बर अकौंटे मदल ईडी क्रियेट मोबाइल NVSP पोर्टल निम्दीन क्रियेट मोबाइल नोड़ी कड़गे नोड़ डोंट याव अकौंट रजिस्टर आज ए न्यू यूजर अंत नो अली क्ली अली डीटेल्स हाकि फोन नंबर इमेल ईडी मत वोटर ईडी निम्न डीटेल्स हाकि रजिस्ट्रेशन आवे यूजर ईडी पासवर्ड बरते आनंतर नहीं यूजर ईडी पासवर्ड हाकि लगीन मोबाइल ना आलरे अकौंट क्रियेट में हाई नानु यूजर ईडी पासवर्ड हाकि नानु लगीन मतनी फस्ट टाइम इले रजिस्टर मे रजिस्टर मंत्र लगीन आगते लगीन आनता यह रीतिया निम्हे डैशबोर्ड ओपन आगते फस्टन फार्म अंत नो फार्मस अंत फार्मसल नहीं तुपड़ी ट्रांसपोर्ट ऐनारे फार्मसल होते अदान क्लीर यह रीतिया बरते नो वोटर रजिस्ट्रेशन फार्म टाइप अंत नो फार्म 6 फार्म 6A फार्म 7 फार्म 8 फार्म 8A फार्म 01 अंत नाता हरटिद फार्म 8 अंत फार्म 8 अरे तुपड़ी नेनपलिटू तुम केरफुल फार्म चेंजे मिस्टेक आगते हाँ याद बरते गु फार्म 8 अरे तुपड़ी इोड़ सेल्फ अंत निम्दे वोटर ईडी माता सेल्फ अंत तक इला फैमिली यारदादू अथवा बेरवरू कस्टमरद इन यार फैमिली अंत हाकोली निम्दे सेल्फ बेरवे फैमिली अंत हाँ टिक ना एंटर एपिक नंबर अंत कम वोटर ईडी यार तुपड़ी वोटर वोटिंग कार्डन आ नंबर एंटर मे मत कन्फ्यूज़ फैमिली अरे मत फैमिली हाकोदार हाकु एपिक नंबर नेक्स्ट अंत को बरते नो फार्म 8 अंत ओपन आगे हिंदी बरत है स्टार्टिंगल हिंदी ओपन आगे नहीं कन्नड इंग्लिश बेरे भाषे कन्वर्ट ट्रांसलेट मोबाइल फार्म ऑनलाइन फार्म ऑनलाइन एप्लिकेशन ओपन आगे नोड़ लैंग्वेज को हिंदी इंग्लिश तेलुगु तमिलु यह रीतिया भाषेगे नम कन्नड अंत को कन्नड सेलेक्ट मीनि नहीं कन्नडदल हाकी तुम्हें ईजी आगते कन्नडदल हाक स्वल्प लोडिंग तक सेलेक्ट आद ना ಕನ್ನಡದಲ್ಲಿ ಕನ್ವರ್ಟ್ ಆಗುವವರೆಗೂ ವೇಟ್ ಮಾಡಿ ಬೇರೆ ಏನು ಪ್ರೆಸ್ ಮಾಡೋಕೆ ಹೋಗಬೇಡಿ ಲೋಡಿಂಗ್ ತಗೊಳ್ತಾ ಇರುತ್ತೆ ನೋಡಿ ಲೋಡಿಂಗ್ ತಗೊಳ್ತಾ ಇದೆ ಈ ರೀತಿಯಾಗಿ ನೋಡಿ ಕನ್ನಡದಲ್ಲಿ ಬಂದಿದೆ ಸಂಪೂರ್ಣವಾಗಿ ಫಾರ್ಮ್ 8 ಕನ್ನಡದಲ್ಲಿ ನಮೂನೆ 8 ಅಂತ ಬಂದಿದೆ ನೋಡಿ ಈ ರೀತಿಯಾಗಿ ಕನ್ನಡದಲ್ಲಿ ಓಪನ್ ಆಗುತ್ತೆ ನಿಮಗೆ ಬಹಳ ಸಹಕಾರಿ ಆಗುತ್ತೆ ಕನ್ನಡದಲ್ಲಿ ತುಂಬಾ ಈಜಿಯಾಗಿ ಹಾಕೋಬಹುದು ಮುಂಚೆ ಕನ್ನಡದಲ್ಲಿ ಇದ್ದಿದ್ದಿಲ್ಲ ಹಿಂದಿ ಇಂಗ್ಲಿಷ್ ಬೇರೆ ಲ್ಯಾಂಗ್ವೇಜ್ ಇತ್ತು ಈಗ ಕನ್ನಡದಲ್ಲಿ ಮಾಡಿದ್ದಾರೆ ತುಂಬಾ ಖುಷಿಯ ವಿಚಾರ ನೋಡಿ ಮೊದಲಿಗೆ ನೀವು ಯಾವ ಜಿಲ್ಲೆ ಯಾವ ತಾಲೂಕಿಗೆ ಸಂಬಂಧಪಟ್ಟಿದ್ದೀರಾ ಅಂತ ನಿಮ್ಮ ವೋಟಿಂಗ್ ಕಾರ್ಡ್ ಅಲ್ಲಿ ಇರುತ್ತೆ ಹಿಂದಗಡೆ ತುಂಬಾ ಕೇರ್ಫುಲ್ ಆಗಿ ಇಲ್ಲಿ ಸೆಲೆಕ್ಟ್ ಮಾಡೋದಿರುತ್ತೆ ಕೆಲವೊಂದು ಸಲ ಊರುಗಳು ಮತ್ತೆ ಹೋಬಳಿಗಳು ವೋಟಿಂಗ್ ಮಾಡುವ ಮತದಾನ ಕ್ಷೇತ್ರ ಬೇರೆ ಆಗಿರುತ್ತೆ ತಾಲೂಕನೇ ಬೇರೆ ಆಗಿರುತ್ತೆ ಹಾಗಾಗಿ ಇಲ್ಲಿ ಸೆಲೆಕ್ಟ್ ಮಾಡೋಕಿನ ಮುಂಚೆ ತುಂಬಾ ಕೇರ್ಫುಲ್ ಆಗಿ ನೀವು ನೋಡ್ಕೋಬೇಕು ವೋಟಿಂಗ್ ಕಾರ್ಡ್ ಹಿಂದಗಡೆ ಕೊಟ್ಟಿರ್ತಾರೆ ವಿಧಾನಸಭಾ ಕ್ಷೇತ್ರ ಅಂತ ಕೊಟ್ಟಿರ್ತಾರೆ ಮತ್ತೆ ಸಂಖ್ಯೆ ಕೊಟ್ಟಿರುತ್ತೆ ಹಾಗಾಗಿ ಇಲ್ಲಿ ಕೊಟ್ಟಿದ್ದೀರಾ ನೋಡಿ ರಾಜ್ಯ ಡಿಸ್ಟ್ರಿಕ್ಟ್ ಮತ್ತು ವಿಧಾನಸಭಾ ಲೋಕಸಭಾ ಕ್ಷೇತ್ರ ಅಂತಿದೆ ಇದನ್ನ ನೀವು ತುಂಬಾ ಕೇರ್ಫುಲ್ ಆಗಿ ನೋಡ್ಕೋಬೇಕು ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮದು ಬರುತ್ತೆ ಅಂತ ನೋಡ್ಕೋಬೇಕು ಇಲ್ಲಿ ತಾಲೂಕು ಹೆಸರು ಅಥವಾ ವಿಧಾನಸಭಾ ಕ್ಷೇತ್ರ ಹೆಸರು ಕೊಟ್ಟಿರ್ತಾರೆ ಇಲ್ಲಿ ಅದನ್ನ ನೀವು ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟ್ ಡಿಸ್ಟ್ರಿಕ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಡಿಸ್ಟ್ರಿಕ್ಟ್ ಆನಂತರ ವಿಧಾನಸಭಾ ಕ್ಷೇತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ ನೆಕ್ಸ್ಟ್ ಅದಾದ ನಂತರ ಕೆಳಗೆ ಸ್ಕ್ರಾಲ್ ಮಾಡಿ ಸ್ಕ್ರಾಲ್ ಮಾಡಿದ ನಂತರ ನೇಮ್ ಹೆಸರು ಆಟೋಮ್ಯಾಟಿಕ್ ಆಗಿ ಇಲ್ಲಿ ಬಂದಿದೆ ನೀವು ನೇಮ್ ಅನ್ನು ಸರಿಯಾಗಿ ಹಾಕೊಳ್ಳಿ ಇದು ತಿದ್ದುಪಡಿ ಮಾಡುವಂತ ಹೆಸರಲ್ಲ ನಿಮ್ಮ ಹೆಸರು ವೋಟರ್ ಕಾರ್ಡ್ ನಲ್ಲಿ ಏನೇ ಇರುತ್ತೋ ಅದೇ ಹೆಸರಲ್ಲಿ ಆಟೋಮ್ಯಾಟಿಕ್ ಆಗಿ ಬರುತ್ತೆ
ನಾನಿವಾಗ ಅಳಿಸಿದ್ದೀನಿ. ಮತ್ತು ಇಲ್ಲಿ ಕನ್ನಡದಲ್ಲಿ ಹಾಕ್ಬೇಕು ನೋಡಿ, ಇನ್ ರೀಜನಲ್ ಅಂತ ಇದೆಯಲ್ಲ, ಇಲ್ಲಿ ನೀವು ಕನ್ನಡದಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಮೊದಲಿಗೆ ಇಂಗ್ಲೀಷು, ಆನಂತರ ಕನ್ನಡದಲ್ಲಿ ಎಂಟ್ರ್ ಮಾಡೋಕ್ಕಾಗುತ್ತೆ. ಇಲ್ಲಿ ಏನು ತಿದ್ದುಪಡಿ ಮಾಡಿಬಿಡಿ, ಹಾಗೆ ಬಿಡಿ, ಅದು ಯಾವುದೇ ರೀತಿ ಬರುತ್ತೆ ಹಾಗೆ ಬಿಡಿ. ಇಲ್ಲಿ ಪಕ್ಕದಲ್ಲಿ ಕನ್ನಡದಲ್ಲಿ ಹಾಕಿ ಬಿಟ್ಟುಬಿಡಿ. ನೆಕ್ಸ್ಟ್, ನಂತರ ಕೆಳಗಡೆ ಭಾಗದ ಸಂಖ್ಯೆ ಆಟೋಮೆಟಿಕ್ಕಾಗಿ ಬಂದಿದೆ, ಸೀರಿಯಲ್ ನಂಬರ್ ಕೂಡ ಆಟೋಮೆಟಿಕ್ಕಾಗಿ ಬಂದಿದೆ, ಮತ್ತು ಮತ್ತಾರು ಗುರುತಿನ ಚೀಟಿ ಕೂಡ ಆಟೋಮೆಟಿಕ್ಕಾಗಿ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಏನು ನೀವೇನು ತಿದ್ದುಪಡಿ ಮಾಡಬಾರ್ದು. ನೆಕ್ಸ್ಟ್ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಿಮಗೆ ಕೇಳುತ್ತೆ ಇಲ್ಲಿ ಏನೇನು ನೀವು ತಿದ್ದುಪಡಿ ಮಾಡ್ಕೊತೀರಿ ಅನ್ನೋದು. ಇಲ್ಲಿ ಇದೇ ಸ್ಟೆಪ್ಪಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟು. ಇಲ್ಲಿ ನೋಡಿ, ನಿಮಗೆ ಏನು ತಿದ್ದುಪಡಿ ಮಾಡ್ಕೋಬೇಕಂತಿದ್ದೀರಾ ಅದನ್ನಲ್ಲಿ ಟಿಕ್ ಮಾಡಬೇಕಾಗತ್ತೆ. ಮೊದಲಿಗೆ ನೋಡಿ, ನನ್ನ ಹೆಸರು ಅಂತಿದೆ. ನಿಮ್ಮ ಹೆಸರು ಏನಾದರೂ ತಿದ್ದುಪಡಿ ಮಾಡ್ಕೋಬೇಕಾದ್ರೆ ಇದು ನನ್ನ ಹೆಸರು ಮೇಲೆ ಟಿಕ್ ಮಾಡಬೇಕು. ಮತ್ತು ಫೋಟೋ ಏನೋ ಚೇಂಜ್ ಮಾಡ್ತಾ ಇದ್ದರೆ ಫೋಟೋದ ನೋಡಿ, ನನ್ನ ಭಾವಚಿತ್ರ ಅಂತಿದ್ದಿಲ್ಲ, ಇದ್ರ ಮೇಲೆ ಟಿಕ್ ಮಾಡಬೇಕು ಫೋಟೋ ಚೇಂಜ್ ಮಾಡೋಗಿದ್ರೆ. ನೆಕ್ಸ್ಟ್, ಮತದಾರ ಭಾವಚಿತ್ರವಿರುವ ಗುರುತಿನ ಚೀಟಿಯ ಸಂಖ್ಯೆ, ಸಂಖ್ಯೆ ಏನಾದರೂ ತಪ್ಪಾಗಿದ್ದರೆ ತಿದ್ದುಪಡಿ ಮಾಡ್ತಾ ಇದ್ದರೆ ಅದನ್ನು ಕೂಡ ಟಿಕ್ ಮಾಡ್ಕೊಳ್ಳಿ. ವಿಳಾಸ, ಅಡ್ರೆಸ್ನಲ್ಲಿ ಏನೋ ತಪ್ಪಾಗಿದ್ದರೆ ವಿಳಾಸ ಚೇಂಜ್ ಮಾಡ್ತಾ ಇದ್ದರೆ ಇಲ್ಲಿ ವಿಳಾಸನ ಟಿಕ್ ಮಾಡ್ಕೋಬೇಕಾದ್ರೆ. ಅದೇ ರೀತಿಯಾಗಿ ಡೇಟ್ ಆಫ್ ಬರ್ತ್, ಡೇಟ್ ಆಫ್ ಬರ್ತ್ ಏನಾದರೂ ತಪ್ಪಾಗಿದ್ದರೆ ತಿದ್ದುಪಡಿ ಮಾಡ್ಬೇಕಂದ್ರೆ ಇಲ್ಲಿ ಜನ್ಮದಿನಾಂಕ ಅಂತೆಲ್ಲ ಅದನ್ನು ಟಿಕ್ ಮಾಡ್ಕೊಳ್ಳಿ. ವಯಸ್ಸು, ಮತ್ತು ನಿಮ್ಮ ಅಪ್ ರಿಲೇಟಿವ್ ಅಂತಿದೆ ನೋಡಿ. ನಿಮ್ಮ ಅಪ್ ರಿಲೇಟಿವ್ ಅಂದರೆ ನಿಮ್ಮ ತಂದೆ ಹೆಸರು ಅಥವಾ ಗಂಡನ ಹೆಸರು ಏನಿರುತ್ತಲ್ಲ ಅದಕ್ಕೆ ನೇಮ್ ಆಫ್ ರಿಲೇಟಿವ್ ಅಂತ ಕೊಟ್ಟಿರ್ತಾರೆ ಇಲ್ಲಿ. ಮತ್ತು ಟೈಪ್ ಆಫ್ ರಿಲೇಷನ್, ಗಂಡ ಆಗಲಿ ತಂದೆ ಆಗಿರುತ್ತೆ, ತಂದೆ ಆಗಲಿ ಗಂಡ ಆಗಿರುತ್ತೆ. ಈ ರೀತಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಟೈಪ್ ಆಫ್ ರಿಲೇಷನ್ ಅಂತಿದೆಯಲ್ಲ ಅದನ್ನು ಟಿಕ್ ಮಾಡ್ಕೋಬೇಕಾಗುತ್ತೆ. ಅರ್ಜಿದಾರನ ಸಂಬಂಧ ಚೇಂಜ್ ಆಗಿದ್ದರೆ ಇದನ್ನು ಟೈಪ್ ಆಫ್ ರಿಲೇಷನ್ ಅಂತ ಚೇಂಜ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್, ಲಿಂಗ, ಮಹಿಳೆ ಇದ್ದಲ್ಲಿ ಪುರುಷ ಆಗಿರುತ್ತೆ, ಪುರುಷ ಇದ್ದರೆ ಮಹಿಳೆ ಆಗಿರುತ್ತಲ್ಲ, ಅಂಥ ಟೈಮಲ್ಲಿ ಲಿಂಗ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೀವು ತಿದ್ದುಪಡಿ ಮಾಡ್ಕೋಬೋದು. ನಾನಿವಾಗ ನನ್ನ ಭಾವಚಿತ್ರ ಮತ್ತು ನನ್ನ ಹೆಸರು ಅಂತಿದೆಯಲ್ಲ ಅದನ್ನು ಟಿಕ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವುದು ಬೇಕೋ ಅದನ್ನು ಅನ್ವಯಿಸ್ತದೆ, ಅದನ್ನು ಟಿಕ್ ಮಾಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನನ್ನ ಹೆಸರು ಮತ್ತು ನೇಮ್ ಆಫ್ ದ ರಿಲೇಟಿವ್ ನಾನು ತಿದ್ದುಪಡಿ ಮಾಡಬೇಕಾಗಿದೆ. ಬಟ್ ಒಂದೇ ಟೈಮಲ್ಲಿ ನನ್ನ ಹೆಸರು ಮತ್ತು ನೇಮ್ ಆಫ್ ದ ರಿಲೇಟಿವ್ ತಂದೆ ಹೆಸರು ತಿದ್ದುಪಡಿ ಮಾಡೋಕ್ಕಾಗಲ್ಲ, ಇವುದನ್ನು ಒಂದು ಮಾಡೋಕ್ಕಾಗುತ್ತೆ. ಹಾಗಾಗಿ ನನ್ನ ಹೆಸರು ತೆಗೆದು ನಾನು ನೇಮ್ ಆಫ್ ದ ರಿಲೇಟಿವ್ ಮಾಡ್ತಾ ಇದ್ದೀನಿ, ತಂದೆ ಹೆಸರು ತಿದ್ದುಪಡಿ ಮಾಡ್ತಾ ಇದ್ದೀನಿ ಮತ್ತು ಭಾವಚಿತ್ರ ಮಾಡ್ತಾ ಇದ್ದೀನಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ನಂತರ ನೆಕ್ಸ್ಟ್ ಸ್ಟೆಪ್ಗೆ ಬರಬೇಕು. ನೀವೇನು ಸೆಲೆಕ್ಟ್ ಮಾಡ್ತಿರಲ್ಲ ಮೇಲೆ ಟಿಕ್, ಕೆಳಗಡೆ ನಿಮಗೆ ಶೋ ಆಗ್ತಿರ್ತದೆ ಏನು ತಿದ್ದುಪಡಿ ಮಾಡ್ಬೇಕಂದಿದ್ರೆ ಅದನ್ನು ಇಲ್ಲಿ ಕೆಳಗಡೆ ಶೋ ಆಗುತ್ತೆ ನೋಡಿ. ನನಗೆ ನನ್ನ ಭಾವಚಿತ್ರ ಮತ್ತು ರಿಲೇಟಿವ್ ನೇಮ್ ಆಫ್ ದ ರಿಲೇಟಿವ್ ಅಂತ ಹಾಕಿದ್ದೀನಲ್ಲ ನೋಡಿ, ಇಲ್ಲಿ ತಂದೆ ಹೆಸರು ಅಥವಾ ಗಂಡನ ಹೆಸರು ಅಂತ ಬಂದಿದೆ. ಅಲ್ಲಿ ಟಿಕ್ ಮಾಡಿದ್ರಿಂದ ಇಲ್ಲಿ ನಿಮಗೆ ತೋರಿಸ್ತಾ ಇದೆ ಇಲ್ಲಿ ತಂದೆ ಹೆಸರನ್ನ ಎಂಟ್ರ್ ಮಾಡಬೇಕು. ನಾನು ತಂದೆ ಹೆಸರು ತಿದ್ದುಪಡಿ ಮಾಡ್ತಾ ಇದ್ದೀನಿ, ಹಂಗಾಗಿ ಇಲ್ಲಿ ತಂದೆ ಹೆಸರನ್ನ ಎಂಟ್ರ್ ಮಾಡಬೇಕು. ಫಸ್ಟ್ಗೆ ಇಂಗ್ಲೀಷ್ನಲ್ಲಿ ಎಂಟ್ರ್ ಮಾಡಿ, ಆ ನಂತರ ಕನ್ನಡದಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ತುಂಬ ಕೇರ್ಫುಲ್ಲಾಗಿ ಮಾಡಿ. ಇಲ್ಲಿ ಕನ್ನಡದ ನೀವು ಇಂಗ್ಲೀಷ್ನಲ್ಲಿ ಹೆಸರನ್ನ ಎಂಟ್ರ್ ಮಾಡಿದರೆ ಆಟೋಮೆಟಿಕ್ಕಾಗಿ ಅದು ಕನ್ನಡದಲ್ಲೇ ಕನ್ವರ್ಟ್ ಆಗುತ್ತೆ. ಕೆಲವು ಸಲ ಅದನ್ನು ಸ್ವಲ್ಪ ತಪ್ಪಾಗಿ ಕೂಡ ಬರ್ತದೆ, ಅದನ್ನು ನೀವು ಸರಿ ಮಾಡ್ಕೋಬೇಕು. ನುಡಿ ಆನ್ ಮಾಡ್ಕೊಳ್ಳಿ ಅಥವಾ ರೈಟ್ ಸೈಡ್ಗೆ ಒಂದು ಕೀಬೋರ್ಡ್ ಸಿಂಬಲ್ ಕೊಟ್ಟಿದ್ರಲ್ಲ ರೌಂಡ್ ಆಕಾರದಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಅದು ಅಲ್ಲಿ ಕನ್ನಡದ ಕಿಲಿಮಣಿ ಓಪನ್ ಆಗುತ್ತೆ, ಅದರಲ್ಲಿ ನೀವು ತಿದ್ದುಪಡಿ ಮಾಡ್ಕೋಬೋದು. ನೆಕ್ಸ್ಟ್ ಸ್ಟೆಪ್ಪು, ನನ್ನ ಭಾವಚಿತ್ರ ಅಂತ ಟಿಕ್ ಮಾಡಿದ್ನಲ್ಲ, ಹಂಗಾಗಿ ಇಲ್ಲಿ ನೋಡಿ ಭಾವಚಿತ್ರ ಅಂತ ಬಂದಿದೆ. ನನ್ನ ಭಾವಚಿತ್ರ ಅಂತ ಅಪ್ಲೋಡ್ ಫೋಟೋ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ಫೋಟೋ ಅಪ್ಲೋಡ್ ಮಾಡುವುದು ಹೇಗೆ ಅಂತ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನೋಡಿ. ಸ್ಟೆಪ್ ಟು ಅಪ್ಲೋಡ್ ಫೋಟೋ ಅಂತ ಇಲ್ಲಿ ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಬ್ರೌಸ್ ಅಂತಿದೆಯಲ್ಲ ಅದನ್ನು ಫೋಟೋ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಅಂತ ಕೂಡಿ ಅಪ್ಲೋಡ್ ಆಗುತ್ತೆ. ಅದು 1 MB ಮೇಲಿದ್ದರೆ ನಡೆಯುತ್ತೆ, JPG ಫಾರ್ಮೆಟಲ್ಲಿ ಇರಬೇಕು. ಮೇಲುಗಡೆ ಇಮೇಲ್ ಐ ಡಿ ಮೊಬೈಲ್ ನಂಬರ್ನ ಹಾಕಿ, ನಾನು ಸ್ವಲ್ಪ ಬೇರೆ ಹಾಕಿದ್ದೀನಿ ಗೊತ್ತಾಗಬಾರ್ದಂತ. ನೀವು ನಿಮ್ಮ ಇಮೇಲ್ ಐ ಡಿ ಮೊಬೈಲ್ ನಂಬರ್ ಹಾಕಿ ಹಾಕಿ ಸ್ಥಳ ಅಂತಿದೆಯಲ್ಲ ಸ್ಥಳ ನಿಮ್ಮ ಊರ ಹೆಸರು ಹಾಕಿ, ನಿಮ್ಮ ಊರ ಹೆಸರು ಹಾಕಿ ಕ್ಯಾಪ್ಚರ್ ಕೋಡ್ ಹಾಕಿ, ಕ್ಯಾಪ್ಚರ್ ಕೋಡ್ ಹಾಕಿ ಸಬ್ಮಿಟ್ ಅಂತಿದೆಯಲ್ಲ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಲೋಡಿಂಗ್ ತೊಗೊಳುತ್ತೆ. ತೊಗೊಂಡ ನಂತರ ನೋಡಿ ಇಲ್ಲಿ ಬಂದಿದೆ ನೋಡಿ, ಥ್ಯಾಂಕ್ ಯು ಫಾರ್ ಸಬ್ಮಿಟಿಂಗ್ ಫಾರ್ಮ್ ಆನ್ NVSP, ಯುವರ್ ಫಾರ್ಮ್ ರೆಫರೆನ್ಸ್ IDs ಅಂತ ನಂಬರ್ ಬಂದಿದೆ ಅಲ್ಲಿ. ಈ ನಂಬರನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ನೋಟ್ ಮಾಡಿ ಇಟ್ಕೊಂಡು ಇದನ್ನು ಟ್ರ್ಯಾಕ್ ಮಾಡಿ ಪ್ರಿಂಟ್ ತಗೋಬೇಕಾಗತ್ತೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಯು ಕ್ಯಾನ್ ಟ್ರ್ಯಾಕ್ ಫ್ರಮ್ ಅಪ್ಲಿಕೇಶನ್ ಸ್ಟೇಟಸ್ ಇಯರ್ ಅಂತಿದೆಯಲ್ಲ, ಟ್ರ್ಯಾಕ್ ಅಂತಿದೆ ನೋಡಿ, ಟ್ರ್ಯಾಕ್ಸ್ ಸ್ಟೇಟಸ್, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಂಟರ್ ರೆಫರೆನ್ಸ್ ಐ ಡಿ ಅಂತ ಕೇಳುತ್ತಲ್ಲ, ಇಲ್ಲಿ ಅಲ್ಲೇನು ಬಂದಿತ್ತಲ್ಲ ನಂಬರು, ಅದೇ ನಂಬರಲ್ಲಿ ಎಂಟ್ರ್ ಮಾಡಿ ಟ್ರ್ಯಾಕ್ ಸ್ಟೇಟಸ್ ಅಂತ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಓಪನ್ ಆಗುತ್ತೆ ನೋಡಿ. ಸಬ್ಮಿಟೆಡ್, BLO ಅಪಾಯಿಂಟೆಡ್, ಫೀಲ್ಡ್ ವೆರಿಫಿಕೇಷನ್, ಎಕ್ಸ್ಪೆಕ್ಟೆಡ್ ಆರ್ ರಿಜೆಕ್ಟೆಡ್ ಅಂತ ಬಂದಿದೆ. ಇಲ್ಲಿ 4 ಸ್ಟೆಪ್ಗಳಿರ್ತವೆ. ಆನ್ಲೈನ್ ಸಬ್ಮಿಟ್ ಆದ ನಂತರ ಫಸ್ಟ್ ಒನ್ ಸ್ಟೆಪ್ ಸಬ್ಮಿಟ್ ಆಗುತ್ತೆ ಆನ್ಲೈನಲ್ಲಿ, ಆನಂತರ BLO ಅಪಾಯಿಂಟೆಡ್ ಆಗುತ್ತೆ, BLO ಅವರಿಗೆ ಮಾಹಿತಿ ಹೋಗುತ್ತೆ, ಇದು BLO ಅವರು ಸೈನ್ ಆಗಬೇಕಾಗುತ್ತೆ. ನೆಕ್ಸ್ಟ್ ಫೀಲ್ಡ್ ವೆರಿಫಿಕೇಷನ್ ಮಾಡ್ತಾರೆ BLO ಅವರು, ಆನಂತರ ಎಕ್ಸ್ಪರ್ಟ್ ರಿಜೆಕ್ಟ್. ಈ ರೀತಿಯಾಗಿ 4 ಸ್ಟೆಪ್ ಇದ್ದಾವೆ. ಇದನ್ನು ನೀವು ಪ್ರಿಂಟ್ ತೊಗೊಂಡು ನೀವೇನು ಸಪೋರ್ಟಿಂಗ್ ತಿದ್ದುಪಡಿ ಮಾಡಿರ್ತಾರಲ್ಲ ಆ ಡಾಕ್ಯುಮೆಂಟ್ನ ಅಚ್ಚಿಗೇಸಿ ನೀವು ತಹಸೀಲ್ ಆಫೀಸ್ಗೆ ಕೊಡಬೇಕಾಗುತ್ತೆ. ಚುನಾವಣೆ ಸೆಕ್ಷನ್ ಇರುತ್ತೆ, ಅಲ್ಲಿ ಹೋಗಿ ನೀವು ಸಬ್ಮಿಟ್ ಮಾಡಬೇಕು.
ಸಬ್ಮಿಟ್ ಮಾಡಿದ ನಂತರ ಬಿ ಎಲ್ ಅಪಾಯಿಂಟ್ ಆಗಿ ಒಂದು ಒಂದು ಮಂತ್ ಅಥವಾ ಟೂ ಮಂತ್ಸಲ್ಲಿ ನಿಮಗೆ ವೋಟರ್ ಕಾರ್ಡ್ ಸಿಗುತ್ತೆ. ಇದಿಷ್ಟು ವೋಟರ್ ಐಡಿ ತಿದ್ದುಪಡಿ ಮಾಹಿತಿ. ಮತ್ತೆ ಇನ್ನೊಂದು ಮಾಹಿತಿ ಒಂದು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಥ್ಯಾಂಕ್ ಯು.